ಅದಕ್ಕೆಲ್ಲ ಬೇಜಾ ಮಾಡ್ಕೊಂಡ್ರೆ ಹೇಗೆ ಗಗನ? ಅಲ್ಲ ಕಾಲನ ಒಂತ ಯಾರಾದರೂ ಕಾಲನ್ನೇ ಕಟ್ ಮಾಡ್ತಾರಾ? ಅಥವಾ ಯಾವತ್ತೋ ಒಂದು ದಿನ ಚೆನ್ನಾಗಿಲ್ಲ ಅಂತ ಯಾರಾದರೂ ಬದುಕೋದನ್ನೇ ಬಿಟ್ಬಿಡ್ತಾರಾ? ನಾನಾದರೂ ಏನು ಮಾಡ್ಲಿ ಅತ್ತೆ, ಈ ಮನೆಯಲ್ಲಿ ನನಗೆ ಸ್ವಾತಂತ್ರ್ಯನೇ ಇಲ್ಲ. ಇಲ್ಲಿರೋರ್ಗೆಲ್ಲರಿಗೂ ಈಶಾನಿ ಇಷ್ಟ, ಆದರೆ ಈಶಾನಿಗೆ ನಾನು ಇಷ್ಟ ಇಲ್ಲ. ಹೇಗಾದರೂ ಮಾಡಿ ನನ್ನ ಕೆಳಗೆ ಬೀಳೋದನ್ನ ನೋಡಬೇಕು ಅಂತಾನೆ ಕಾಯ್ತಿದ್ದಾಳೆ. ಈಶಾನಿ ತಾಳಕ್ಕೆ ಇಲ್ಲಿರೋರು ಎಲ್ಲರೂ ಕುಣಿಯೋರೆ, ನನ್ನ ಸ್ವಂತ ತಂಗಿನೂ ಅವಳ ಪಾಟಿನೇ. ನಾನಾದರೂ ಏನು ಮಾಡಲಿ? ನಿನ್ನೆ ಆಗಿದ್ದು ನೆನೆಸ್ಕೊಂಡ್ರೆ ಹೊಸದಾಗಿ ಏನು ಮಾಡೋದಕ್ಕೂ ಮನಸ್ಸೆದ್ರುತ್ತೆ. ಅಯ್ಯೋ ಹುಚ್ಚಿ, ಕೂತ್ಕೋ. ನಿನ್ನ ಸಮಸ್ಯೆ ಏನು ಗೊತ್ತಾಗಗನ? ನೀನು ತುಂಬ ಒಳ್ಳೆಯವಳು. ಹಣ್ಣಿನ ಸಿಹಿ ಜಾಸ್ತಿ ಇದ್ದಷ್ಟು ಮರಕ್ಕೆ ಕಲ್ಲು ಹೊಡೆಯೋರು ಜಾಸ್ತಿ ಇರ್ತಾರೆ. ನಿನ್ನ ಒಳ್ಳೆತನನೇ ನಿನ್ನ ವೀಕ್ನೆಸ್. ಅಂದ್ರೆ ನಾನು ಒಳ್ಳೆಯವಳಾಗಿರೋದೇ ತಪ್ಪು ಅಂತೀರಾ? ನಾನು ಹಾಗೆ ಹೇಳಿಲ್ಲ ಗಗನ. ಆದರೆ ನೀನೇ ಒಂದ್ಸತಿ ಯೋಚನೆ ಮಾಡು, ಚುಕ್ಕಿಗೋಸ್ಕರ ನೀನು ಏನೇನೆಲ್ಲ ಮಾಡಿಲ್ಲ. ನಿನಗೆ ತಾಯಿ ಬೇಕಾಗಿದ್ದ ವಯಸ್ಸಿನಲ್ಲಿ ನೀನು ಅವಳಿಗೆ ತಾಯಿಯಾದೆ. ಅವಳ ಜೀವನ ಹಾಳಾಗಬಾರ್ದು ಅಂತ ಅನೀಶ್ ವಿಷಯನ ಮುಚ್ಚಿಟ್ಟೆ. ಇಷ್ಟೆಲ್ಲ ಮಾಡಿದ್ರು ಈಗ ನಿನ್ನ ತಂಗಿನೇ ನಿನ್ನ ಪರವಾಗಿ ನಿಲ್ತಾ ಇಲ್ಲ ಅಂತಿದ್ಯ? ಅಂದರೆ ಅದರ ಅರ್ಥ ಏನು ಹೇಳು? ಒಳ್ಳೆಯವ್ರಿಗೆ ಇದು ಕಾಲ ಅಲ್ಲ ಅಂತ. ನೀವು ಹೇಳ್ತಿರೋದು ನಿಜ ಅತ್ತೆ. ಯಾರು ನಾಟಕ ಮಾಡ್ತಾರೋ, ಯಾರು ಮನಸ್ಸನ್ನ ಕಂಟ್ರೋಲ್ ಮಾಡ್ತಾರೋ ಅಂಥವ್ರೆ ಗೆಲ್ಲೋದು. ಸರಿಯಾದ ಕೆಲಸ ಮಾಡ್ತೀನಿ ಅಂತ ಹೊರಟೋರು ಕೊನೆಯಲ್ಲಿ ಅನುಭವಿಸೋದು ನೋವು ಅವಮಾನ ಮಾತ್ರ. ಆ ಸಾಲಿಗೆ ನಾನು ಸೇರಲ್ಲ. ನನಗೇನು ಮಾಡಬೇಕು ಅಂತ ಗೊತ್ತಾಯಿತು. ಥ್ಯಾಂಕ್ಸ್ ಅತ್ತೆ, ನೀವು ತುಂಬ ಒಳ್ಳೆಯವರು. ಐಡಿಯಾ ಎಲ್ಲ ಕೊಡೋ ನನ್ನ ಅಷ್ಟೊಂದು ಹೊಗಳುತ್ತೀಯಲ್ಲ ಗಗನ, ನಿಜವಾಗ್ಲೂ ನಿನಗೆ ಬುದ್ಧಿ ಇಲ್ಲ. ಸುಮ್ಮನೆ ಬೆನ್ ತಟ್ಟಿದ್ರೆ ಬೆಟ್ಟದಿಂದನೇ ಕೆಳಗಡೆ ಬೀಳೋರ್ನ ಆ ದೇವರು ಕೂಡ ಕಾಪಾಡಕ್ಕಾಗಲ್ಲ. ದಿನ ರಾತ್ರಿ ಹಾಲನ್ನು ಮಲ್ಕೋತಾನೆ. ಯಾಕೆಂದ್ರೆ ನೀವು ಗಗನನ ಸೊಸೆಯಾಗಿ ಸ್ವೀಕರಿಸಿಲ್ಲ ಅಂತ. ಅದು ನಿಮಗೆ ಗೊತ್ತಾ? ಏನು ಹೇಳ್ತಿದ್ಯೋ? ಹೌದಮ್ಮ, ಗಗನ ಅವ್ರನ್ನ ಇಷ್ಟಪಡ್ತಾ ಇದ್ರು, ಇವನು ಗಗನ ಅವ್ರಿಗೆ ಹೆಂಡತಿ ಸ್ಥಾನ ಕೊಟ್ಟಿಲ್ಲ. ಯಾಕೆಂದ್ರೆ ನೀವು ಅವ್ರಿಗೆ ಸೊಸೆ ಸ್ಥಾನ ಕೊಟ್ಟಿಲ್ಲ ಅಂತ. ಅನೀಶ್ ಮಾಡಿ ತಪ್ಪೆ ಅಮ್ಮ, ಅವನು ಹೇಳ್ದೆ ಕೇಳ್ದೆ ಮದುವೆ ಆದ. ಆದ್ರೆ ಈಗ ಅವನ್ ಗಗನ ಅವ್ರನ್ನ ಹೆಂಡತಿ ಅಂತ ಒಪ್ಕೋಬೇಕಲ್ವಾ? ಅದೇ ಅಲ್ವಾ ಅಮ್ಮ ಜೀವನ? ಇಲ್ಲ ಓಂ, ಅದು ಈಶಾನಿ. ಅಮ್ಮ, ಈಶಾನಿ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಅವ್ನು ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ. ಅನೀಶ್ನಿಷ್ಟು ಕಾಡಿಸೋದು ಬೇಡ ಅಮ್ಮ. ಅವನಿಗೆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಡೋದು ಬೇಡ. ಅವನ್ನ ಕ್ಷಮಿಸಿ. ನೀವು ಅವನ್ನ ಕ್ಷಮಿಸೋವರೆಗೂ ನೀವು ಖುಷಿಯಾಗಿರಲ್ಲ, ಅವನು ಖುಷಿಯಾಗಿರಲ್ಲ.
ಹೇಗಾದರೂ ಮಾಡಿ ಸೋಲಿಸಬೇಕು ಅಂತ ನಾನು ಅನಿಶ್ ಮಾತಾಡ್ಕೊತಿದ್ವಿ. ಆದರೆ ಇವಳು ಅವಳಿಗೆ ಏನು ಬೇಕು ಅಂತ ಕಂಡೀಷನ್ ಹಾಕ್ಬಿಡೋಳು. ಹೇಗಾದರೂ ನಾನೇ ಗೆಲ್ತೀನಿ, ನೀವು ಅದನ್ನು ಕೊಡಿಸ್ತೀರಾ ನೋಡಿ ಅಂತ ಹೇಳೋಳು. ಒಂದ್ಸಲ ನೀವು ಇವಳನ್ನ ಸೋಲ್ಸೋಕ್ಕಾಗಲಿಲ್ಲ. ಇವತ್ತು ನೋಡಿದ್ರೆ ಬಲವಂತ ಮಾಡಿದ್ರು ಆಡಲ್ಲ ಅಂತಿದ್ದಾಳೆ. ಈಗೆಲ್ಲ ಮರ್ತೋಗಿರುತ್ತೆ, ಎಲ್ಲಿ ಸೋತೋಗ್ತೀನಿ ಅಂತ ಭಯ ಇವಳಿಗೆ. ಏನಿಲ್ಲಪ್ಪ, ಈಗಲೂ ನಾನೇ ಗೆಲ್ಲೋದು, ಪ್ರತಿ ಆಟದಲ್ಲೂ ನಾನೇ ಗೆಲ್ಲೋದು ಅಂತ ತೋರ್ಸೋಕ್ಕಾದ್ರೂ ನಿಮ್ಮ ಜೊತೆ ಇವಾಗ ಆಡ್ತೀನಿ ನಾನು. ಸರಿ, ಆಡೋಣ. ನಾನು ಇದೇ ಫಸ್ಟ್ ಟೈಮ್ ನಿಮ್ಮ ಜೊತೆ ಆಟಾಡ್ತಿರೋದು. ನಾನೇನಾದರೂ ಗೆದ್ರೆ? ಏನೂ ಇಲ್ಲ, ಯಾರ ಜೊತೆ ಆಡಿದ್ರು ನಾನೇ ಗೆಲ್ಲೋದು. ಈಗ ಈಶಾನಿ ಅವ್ರಿಗೆ ನಮ್ಮ ಅಗತ್ಯ ಇದೆ ಓಂಕಾರ ಅವ್ರೆ, ಅವ್ರೇನು ಹೇಳ್ಕೊಳಕ್ ಆಗ್ತಿಲ್ಲ. ಆದ್ರೆ ತುಂಬಾ ಒಂಟಿಯಾಗಿದ್ದಾರೆ ಅಣ್ಣಾಗಿ. ಈಗ ನೀವ್ ಅವ್ರ ಜೊತೆ ಇದ್ದು ಸಮಯ ಕಳಿಬೇಕು, ಕಳೆದಿರೋ ಅವ್ರ ಖುಷಿನ ಮತ್ತೆ ಹುಡುಕ್ಕೊಡ್ಬೇಕು. ಈ ಕೆಲ್ಸ ನೀವೇ ಮಾಡ್ಬೇಕು. ಮಾಡ್ತೀರಾ? ಚುಕ್ಕಿ ಅವ್ರೆ, ಎಲ್ರ ಬಗ್ಗೆ ಎಷ್ಟು ಕಾಳಜಿ ನಿಮ್ಗೆ. ನೀವ್ ಹೇಳ್ದೇ ಇದ್ರೆ ನನ್ನ ತಲೆಗಿದೆಲ್ಲ ಹೊಳಿತಾನೆ ಇರಲಿಲ್ಲ. ಈಶಾನಿ ನೋವಲ್ಲಿದ್ದಾಳಲ್ಲ ಅಂತ ನಾನು ನೊಂದ್ಕೊಳ್ತಾ ಇದ್ದೆ ಹೊರತು ಹೇಗೆ ಅವ್ರನ್ನ ಚೇರ್ ಅಪ್ ಮಾಡೋದು ಅಂತ ಯೋಚನೆ ಮಾಡಿರಲಿಲ್ಲ. ಗಗನ, ಅಮ್ಮ ಏನಂದ್ರು? ನನಗಂತೂ ತುಂಬಾ ಖುಷಿ ಆಗ್ತದೆ. ಈ ಪ್ಲಾನ್ ಎಲ್ಲ ಮಾಡಿದ ಚುಕ್ಕಿಯವರು ಅಂತ ನಿನ್ಗೆ ಗೊತ್ತಿತ್ತ? ಅವರಿಗೆ ಅಮ್ಮ ನನ್ನ ಕ್ಷಮಿಸೆ ಕ್ಷಮಿಸ್ತಾರೆ ಅನ್ನೋದು ಗೊತ್ತಿತ್ತಂತೆ. ಅವರಿಂದಾಗಿ ಅಮ್ಮನೂ ಖುಷಿಯಾಗಿದ್ದಾರೆ. ಆದರೆ ಪಾಪ, ಅಮ್ಮ ಚುಕ್ಕಿಯವ್ರನ್ನೇ ಕ್ಷಮಿಸೋತಾರೆ ಕಾಣಿಸ್ತಿಲ್ಲ. ಅದಷ್ಟು ಸುಲಭನೂ ಅಲ್ಲ ಅನ್ಕೋ. ನೀನ್ ಯಾಕೆ ಯಾವಾಗಲೂ ಚುಕ್ಕಿ ಬಗ್ಗೆ ಹಾಗೆ ಮಾತಾಡ್ತಾ ಇರ್ತೀಯ? ಅವಳೇನೋ ದೊಡ್ಡ ಸಾಧನೆ ಮಾಡಿರೋ ಹಾಗೆ. ಅವಳಿಲ್ಲ ಅಂದಿದ್ರೆ ಇಷ್ಟೆಲ್ಲ ರಗಳೇನೆ ಆಗ್ತಿರ್ಲಿಲ್ಲ. ಅವಳಿಂದಾಗಿನೇ ಇಷ್ಟೆಲ್ಲ ಆಗ್ತಿರೋದು. ಗಗನ, ನೀನ್ ಹೀಗ್ ಮಾತಾಡಕ್ ಹೇಗ್ ಸಾಧ್ಯ? ಇವತ್ ಇಷ್ಟೆಲ್ಲ ಅನಾಹುತ ಆಗೋದಕ್ಕೆ ನಾವಿಬ್ರೆ ಕಾರಣ. ಇವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಚುಕ್ಕಿಯವ್ರು ಏನ್ ತಪ್ಪು ಮಾಡಿದ್ದಾರೆ? ಅವ್ರ ಮೇಲೆ ತಪ್ಪೋರಿಸ್ಕೊಂಡು ನಮ್ಗೆ ಸಹಾಯನೇ ಮಾಡ್ತಿದ್ದಾರೆ. ನಿಂಗೆ ಅದೆಲ್ಲ ಕಾಣಿಸ್ತಾನೆ ಇಲ್ವಾ? ನೀನು ನನ್ನ ಎಷ್ಟು ಫೋರ್ಸ್ ಮಾಡಿ ಮದುವೆ ಆದೆ ಅನ್ನೋ ವಿಷಯನ ಅವ್ರು ಈ ಮನೇಲಿ ಯಾರಿಗಾದ್ರೂ ಹೇಳಿದಾರ? ಇಲ್ಲ ತಾನೆ? ತುಂಬ ಬದಲಾಗಿದೆ ಗಗನ, ತುಂಬ ಬದಲಾಗಿದೆಯಾ? ಛೇ, ನಾನು ಗೊತ್ತಿರೋ ಗಗನನೇ ನೀನಲ್ಲ, ನಾನು ಇಷ್ಟಪಟ್ಟಿರೋ ಗಗನ ನೀನಲ್ಲ. ನಾನು ನೋಡಿರೋ ಗಗನಂಗೆ ಅವಳ ತಂಗಿ ಅಂದ್ರೆ ತುಂಬಾ ಇಷ್ಟ. ಅವಳು ಜನರನ್ನ ಕ್ಷಮಿಸ್ತಾ ಇದ್ಲು, ಕಾಳಜಿ ತೋರಿಸ್ತಾ ಇದ್ಲು. ಆದ್ರೆ ನೀನು, ನೀನ್ ಅವಳಲ್ಲ. ನೀನ್ ಈ ಮನೆ ಜನರ ಬಗ್ಗೆನೆ ಕೆಟ್ಟದಾಗ ಮಾತಾಡ್ತಿದ್ಯ. ಅದ್ರಲ್ಲೂ ಒಳ್ಳೇದ್ ಮಾಡ್ತಿರೋ ನಿನ್ ತಂಗಿ ಬಗ್ಗೆನೆ ಕೆಟ್ಟದಾಗ ಮಾತಾಡ್ತಿದ್ಯ. ತನಿಗೇನ್ ಬೇಕೋ ಅವಳು ಅದನ್ನ ಮಾಡ್ಕೋತಿದ್ದಾಳೆ. ಅವಳಿಂದಾಗಿ ನನಗೇನು ಒಳ್ಳೇದಾಗಿಲ್ಲ. ಈ ಮನೇಲಿ ನಾನು ಪಡ್ತಾ ಇರೋ ಕಷ್ಟಕ್ಕೆ ಅವಳೇ ಕಾರಣ. ಅವಳಿಂದಾಗಿನೇ ಹೀಗೆಲ್ಲ ಆಗ್ತಿರೋದು. ನನ್ನ ಅಳು ಸಂಕಟಕ್ಕೆ ಆ ಚುಕ್ಕಿನೇ ಹೊಣೆ. ನೋಡು, ನಿನಗೆ ನೀನ್ ಮಾಡ್ತಿರೋ ತಪ್ಪು ಆದಷ್ಟು ಬೇಗ ಅರ್ಥ ಆಗತ್ತೆ ಅನ್ಕೊಡಿ. ಪದೇ ಪದೇ ಚುಕ್ಕಿಯವ್ರ ಮೇಲೆ ತಪ್ಪು ಹೊರಿಸ್ಬೇಡ. ನೀನ್ ಮಾಡಿರೋ ಅಧ್ವಾನಕ್ಕೆ ಅವ್ರನ್ನ ಬಲಿಪಶು ಮಾಡ್ಬೇಡ. ಎಲ್ಲ ಸತ್ಯ ಗೊತ್ತಿದ್ದು ಹೀಗ್ ಹೇಳ್ತಿದ್ಯಲ್ಲ, ಏನ್ ಹೇಳಿ ಅನೀಶ? ಚುಕ್ಕಿ ಸುಮ್ನಿರು, ಏನು ಹೇಳ್ಬೇಡ. ದಿನ ದಿನ ಕೆಟ್ಟೋಗ್ತಿದ್ಯಾ. ಛೇ.